ಅವರು ಮೂಲತಃ ಜಪಾನ್ನವರು. ಓದನ್ನ ಅರಸಿ ಬಂದವರೀಗ ಕನ್ನಡ ಎಂದರೆ ನಮ್ಮ ಸಂಗಡ ಅಂತಿದ್ದಾರೆ. ಇವರ ಕನ್ನಡಾಭಿಮಾನ ನಿಜಕ್ಕೂ ಸ್ಫೂರ್ತಿ. ದೇಶದ ಗಡಿಗೂ ಮೀರಿ ಮೋಡಿ ಮಾಡಿರುವ ಕನ್ನಡ ಎಂದರೆ ಈಕೆಗೆ ತುಂಬಾನೇ ಪ್ರೀತಿ. ಈ ಕುರಿತಾದ ಒಂದು ರಿಪೋರ್ಟ್ ಇದೆ, ನೋಡ್ಕೊಳ್ಳೋಣ. ಇವರು ಜಪಾನ್ ಮೂಲದ ಮೆಗುಮಿ. ಓದುವ ಸಲುವಾಗಿ 10 ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ರು. ಮೆಗುಮಿ ಕನ್ನಡ ಪ್ರೇಮ ನಿಜಕ್ಕೂ ಅದ್ಭುತ. ಚಿತ್ರಕಲಾ ಪರಿಷತ್ನಲ್ಲಿ ಚಿತ್ರಕಲೆಯಲ್ಲಿ ಉನ್ನತ ಶಿಕ್ಷಣ ಪಡೆಯಲು ಜಪಾನ್ನಿಂದ ಬಂದ ಮೆಗುಮಿ ಈಗ ಕನ್ನಡದ ಮಗಳು ನಾನೆಂದು ಬೀಗೆ ಹೇಳುತ್ತಿದ್ದಾರೆ. ಚಿತ್ರಕಲಾ ಪರಿಷತ್ನಲ್ಲಿ ಓದಿನ ವೇಳೆ ಪರಿಚಯವಾದ ಗೆಳೆಯ ದೀಪಕ್ ಜೊತೆಗಿನ ಪ್ರೀತಿಯ ನಂಟು ಇಬ್ಬರನ್ನು ಸಪ್ತಪದಿ ತುಳಿಯುವಂತೆ ಮಾಡಿತು. ಬರೋಬ್ಬರಿ 10 ವರ್ಷದ ಈ ಸಂಸಾರದ ಬಂಡಿಗೆ 3 ಮಕ್ಕಳು ಸಾಕ್ಷಿ. ಈಗ ದೀಪಕ್ ಜೊತೆಗಿನ ಒಡನಾಟದಿಂದ ಕನ್ನಡ ಕಲಿತ ಮೆಗುಮಿಗೆ ಕನ್ನಡ ಪ್ರೇಮ ಹುಟ್ಟಿದ್ದೇ ಒಂದು ರೋಚಕ ಕತೆ. ಕನ್ನಡ ಮಾತಾಡೋದು ತುಂಬಾ ಇಷ್ಟ ಇದೆ, ಮನಸ್ಸಿಂದ ಮಾತಾಡಬಹುದು. ಮದುವೆ ಆದ ಮೇಲೆ ನನಗೆ ಕನ್ನಡ ಬರುತ್ತೆ, ಆದರೆ ಸರಿಯಾಗಿ ಸಂಸ್ಕೃತಿ ಗೊತ್ತಿಲ್ಲ, ಏನೇನು ಪೂಜೆ ಮಾಡಬೇಕು ಗೊತ್ತಿಲ್ಲ, ಅದಿಗೆ ಬರಲ್ಲ. ಅವಾಗ ಒಂದೊಂದು ಅತ್ತೆ ಮಾವ ಕಷ್ಟಪಟ್ಟು ನನಗೆ ಹೇಳಿಕೊಟ್ಟಿದ್ದಾರೆ. ಅದಕ್ಕೆ ಇವಾಗ ರಾಗಿ ಮುದ್ದೆ ಮಾಡೋಕ್ಕೆ ಸ್ವಲ್ಪ ಬರುತ್ತೆ, ತಿನ್ನೋಕ್ಕೆ ಬರುತ್ತೆ. ಆಮೇಲೆ ಅಕ್ಕಿ ರೊಟ್ಟಿ, ನೀರು ದೋಸೆ, ಬೇರೆ ಬೇರೆ ಅಡಿಗೆ ಮಾಡೋಕ್ಕೆ ಇಷ್ಟ ಇದೆ. ಜಪಾನ್ನ ಟೋಕಿಯೋದಲ್ಲಿ ಕೇರಳ ಮೂಲದವರೊಬ್ಬರ ರೆಸ್ಟೋರೆಂಟ್ ಒಂದರಲ್ಲಿ ಮೊದಲಿಗೆ ಕನ್ನಡ ಕಸ್ತೂರಿಯಂತೆ ಮೆಗುಮಿಗೆ ಕಂಡಿತ್ತು. ಆ ರೆಸ್ಟೋರೆಂಟ್ನಲ್ಲಿ ಮಂಗಳೂರಿಗರು ಕೆಲಸಕ್ಕಿದ್ರು. ಅವರ ಮಾತು ಮೆಗುಮಿಗೆ ಕನ್ನಡದ ಒಲವಿಗೆ ಸೇತುವೆಯಾಯಿತು. ಅಲ್ಲಿಂದ ಶುರುವಾದ ಕನ್ನಡದ ಮೇಲಿನ ಪ್ರೀತಿ ಉನ್ನತ ಶಿಕ್ಷಣವನ್ನ ಕರ್ನಾಟಕದಲ್ಲಿ ಮಾಡುವಂತೆ ಪ್ರೇರೇಪಿಸಿತು. ಹಾಗೆಯೇ ಹುಟ್ಟಿದ ಕನ್ನಡ ಪ್ರೇಮ ದೀಪಕ್ ಎಂಬ ಕನ್ನಡದ ಹುಡುಗನ ಜೊತೆಗೆ ಬದುಕು ಕಟ್ಟಿಕೊಳ್ಳುವಂತೆ ಮಾಡಿತು. ಬೆಂಗಳೂರಿಗೆ ಬಂದಾಗ ಅವ್ರಿಗೆ ಇದು ನಮ್ಮೂರು ಅಂತ ಅನಿಸ್ತಂತೆ ಫಸ್ಟ್ ಟೈಮ್ ಬಂದಾಗ. ಸೊ ಹೊರದೇಶಕ್ಕೆ ಬಂದು ಬೆಂಗಳೂರು ನಮ್ಮೂರು ಅಂತ ಅನ್ಸೋದು ಬಹಳ ದೊಡ್ಡ ವಿಷಯ. ಕನ್ನಡ ಕೇಳಿದಾಗ ಅವ್ರಿಗಿನ್ನು ಇದು ನಾನು ಇದ್ರೆ ಇಲ್ಲೇ ಇರಬೇಕು, ನನ್ನ ಜೀವನ ಇನ್ಮೇಲೆ ಇಲ್ಲೇ ಅಂತ ಅವರು ಡಿಸೈಡ್ ಮಾಡಿದ್ರಂತೆ. ಅದೇ ಥರ ಇವರು ಬಿಡಿಸೋ ಚಿತ್ರಗಳಲ್ಲಿ ಕನ್ನಡನ ಬಳಸ್ತಾರೆ. ಕನ್ನಡ ಪ್ರೇಮಿ ಮೆಗುಮಿ ಹಾಗೂ ದೀಪಕ್ ದಂಪತಿಗೆ ಒಟ್ಟು 3 ಮಕ್ಕಳು, ದೀಪಿಕಾ, ಮೋಕ್ಷಿತ್ ಮತ್ತು ಮಯೂರ. ಹಿಂದೊಮ್ಮೆ ಮಯೂರನನ್ನು ಮೆಗುಮಿ ಗರ್ಭಿಣಿಯಾಗಿದ್ದಾಗ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ರನ್ನ ಭೇಟಿಯಾಗಿದ್ರಂತೆ. ಆಗ ಪುನೀತ್ ಮಾತು ಹಾಗೂ ಸಭ್ಯತೆ ಕಂಡು ಬೆರಗಾಗಿ ಅವರ ಮೇಲಿನ ಅಭಿಮಾನಕ್ಕೆ ಅಣ್ಣವರ ಮಯೂರ ಸಿನಿಮಾದ ಹೆಸರನ್ನೇ ತನ್ನ ಮಗನಿಗೂ ಇಟ್ಟುಬಿಟ್ರು. ಕನ್ನಡಕ್ಕೆ ಇಂಗ್ಲಿಷ್ ಬೆರೆಸಿ ಕಂಗ್ಲಿಷ್ ಮಾತನಾಡುವ ಕನ್ನಡಿಗರ ನಡುವೆ ಗೊತ್ತು ಗುರಿಯಿಲ್ಲದೆ ಕಲಿತ ಭಾಷೆಯೊಂದನ್ನ ಮೆಗುಮಿ ಜೀವದಷ್ಟೇ ಪ್ರೀತಿಸುತ್ತಿದ್ದಾರೆ. ಅಪ್ಪಟ ಕನ್ನಡತಿಯಂತೆ ವೇಷ ಧರಿಸುವ ಮೆಗುಮಿಯ ಕನ್ನಡವೂ ಅಷ್ಟೇ ಸೊಗಸು. ತಮ್ಮ ಮಕ್ಕಳಿಗೂ ಕನ್ನಡ ಭಾಷೆಯನ್ನೇ ಕಲಿಸುವ ಇರಾದೆಯಂತೆ ಮೆಗುಮಿ ಮನೆಯಲ್ಲಿ ಮಕ್ಕಳಿಗೆ ಕನ್ನಡ ಹಾಡು ಪದಮಾಲೆಗಳನ್ನೆಲ್ಲ ಬೋಧಿಸುತ್ತಾರೆ. ಕಣ್ಣಿಗೆ ಕಾಣುವ ದೇವರೆಂದರ ಅಮ್ಮನ ತಾನೆ, ಕಣ್ಣಿಗೆ ಕಾಣುವ ದೇವರೆಂದರ ಅಮ್ಮನ ಕಾಣೆ. ಅಮ್ಮ ಅಮ್ಮ ಗುಡಿಯಲ್ಲಿರುವ ಶಿಲೆಗರೆಲ್ಲ ದೇವರಂತೆ, ಗುಣವಿರುವ ಮನುಷ್ಯರೆಲ್ಲ ಮಕ್ಕಳಂತೆ. ಮಕ್ಕಳಿಗೂ ದೇವರಿಗೂ ಭೇದವೇ ಇಲ್ಲ, ಇಬ್ಬರ ಮನದಲ್ಲೂ ಕಪಟವೇ ಇಲ್ಲ. ಜೊತೆಯಲ್ಲಿ ಜೊತೆಯಲ್ಲಿ ಇರುವೆಳು ಹೀಗೆ ಎಂದು, ಹೊಸ ಹರುಷವ ತರುವೆಳು ಎಂದು ಎಂದು. ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮಾನಂದಮದ್ವೈತಪೂ. ಕನ್ನಡ ಎಂದರೆ ನಮ್ಮ ಸಂಗಡ ಎನ್ನುತ್ತಿರುವ ಮೆಗುಮಿ ಎಂಬ ಈ ಜಪಾನಿ ಮಹಿಳೆಯ ಕನ್ನಡ ಪ್ರೇಮ ನಿಜಕ್ಕೂ ಹಲವರಿಗಿಲ್ಲಿ ಸ್ಫೂರ್ತಿ. ಜಪಾನಿ ಜೊತೆ ಕನ್ನಡದ ಕಸ್ತೂರಿ ತುಂಬಿರುವ ಮೆಗುಮಿ ಹೃದಯ ಕನ್ನಡಕ್ಕಾಗಿ ಮಿಡಿಯುತ್ತಿದೆ. ಕನ್ನಡದ ಜೊತೆಗಿನ 10 ವರ್ಷದ ಒಡನಾಟ ಈಗ ಮೆಗುಮಿಯನ್ನು ಕನ್ನಡದಲ್ಲೇ ಬದುಕುವಂತೆ ಮಾಡಿದ್ದು ವಿಶೇಷ. ಮೆಗುಮಿಯ ಕನ್ನಡ ಪ್ರೇಮಕ್ಕೆ ನಮ್ಮದೊಂದು ಸಲಾಂ. ನೆನೆದವರಿಗೆ ನೆರಳು, ಸಂಸ್ಕೃತಿಗೆ ದಾರಿದೀಪ. ಅಪ್ಪಿಕೋ ಕನ್ನಡವ, ನಮ್ಮ ಕನ್ನಡ ನಮ್ಮ ಹೆಮ್ಮೆ. ಆಶಿಕ್ ಮುಲ್ಕಿ, ನ್ಯೂಸ್ 18 ಕನ್ನಡ, ಬೆಂಗಳೂರು.